ಮಕ್ಕಳಿಗೆ ಶಿಕ್ಷಣ ದೊಡ್ಡವರಿಗೆ ಕೆಲಸ ದೊಡ್ಡರಿಗೆ ಕೆಲಸ ಮಕ್ಕಳಿಗೆ ಶಿಕ್ಷಣ ದೊಡ್ಡರಿಗೆ ಕೆಲಸ ಮಕ್ಕಳಿಗೆ ಶಿಕ್ಷಣ ದೊಡ್ಡರಿಗೆ ಕೆಲಸ ಮಕ್ಕಳಿಗೆ ಶಿಕ್ಷಣ ಮಕ್ಕಳಿಗೆ ಶಿಕ್ಷಣ ದೊಡ್ಡರಿಗೆ ಕೆಲಸ ಮಕ್ಕಳಿಗೆ ಶಿಕ್ಷಣ ಬಾಲ ಕಾರ್ಮಿಕರ ಪದ್ಧತಿ ಮಕ್ಕಳ ಶಿಕ್ಷಣ ಕಲಿಸಬೇಕು ಅಂತ ಹೇಳಿ ಸರ್ಕಾರ ಆದೇಶ ಮಾಡಿದೆ ಇವತ್ತೇನು ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಲಕ್ಷಾಂತರ ಜನ ಬೆಂಗಳೂರಲ್ಲಿ ಕಟ್ಟಡ ಕಾರ್ಮಿಕರಿದ್ದಾರೆ ಆ ಕಾರ್ಮಿಕರು ಮಕ್ಕಳುಗಳು ಇವತ್ತು ಕೆಲಸ ಕರ್ಕೊಂಡು ಹೋಗಿ ಮಕ್ಕಳನ್ನ ಹಾಳು ಮಾಡ್ತಿದ್ದಾರೆ ಶಿಕ್ಷಣ ಕೊಡಬೇಕು ಒಳ್ಳೆ ಶಿಕ್ಷಣ ಕೊಡಬೇಕು ಮಕ್ಕಳು ಡಾಕ್ಟರ್ ಆಗಬೇಕು ಐಪಿಎಸ್ ಆಗಬೇಕು ಇಂಜಿನಿಯರ್ಗಳು ಆಗಬೇಕು ಅದರಿಂದ ನಮ್ಮ ಒತ್ತಾಯ ಸರ್ಕಾರಕ್ಕೆ ಕೂಲಿ ಕಾರ್ಮಿಕರನ್ನ ಒಳ್ಳೆ ಶಿಕ್ಷಣ ಕೊಡಿ ಅಂತ ಹೇಳಿ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ ಹಂತಂತವಾಗಿ ಹೋರಾಟ ಮಾಡ್ತೀವಿ ಎಲ್ಲ ಸ್ಲಮ್ಗಳಿಗೆ ಹೋಗಿ ಎಲ್ಲೆಲ್ಲಿ ಮಕ್ಕಳುಗಳು ಇದ್ದಾರೆ ಶಾಲೆ ಮಕ್ಕಳು ಆ ಮಕ್ಕಳು ಶಾಲೆಗೆ ಕಳಿಸಿ ಅಂತ ಹೇಳಿ ನಾವೇ ಒಂದು ಮನವಿ ಮಾಡ್ತೀವಿ ಎಲ್ಲ ಕಡೆ ಹೋಗಿ ಅದೇ ನಮ್ಮ ಕನ್ನಡ ಸೈನಿಕ ವತಿಯಿಂದ ಇವತ್ತು ಏನು ಕಾರ್ಮಿಕ ಸಚಿವರು ಸಂತೋಷ ಮಾಡಿದ್ದಾರೆ ಅವರಿಗೆ ಒಂದು ಮನವಿ ಕೊಡ್ತೀವಿ ಎಲ್ಲ ಸ್ಲಮ್ಗಳಿಗೆ ಹೋಗಿಬಿಟ್ಟು ಸರ್ಕಾರದಿಂದನೇ ಆದೇಶ ಮಾಡಿ ಮಕ್ಕಳನ್ನ ಶಾಲೆಗೆ ಕರೆಸಿ ಅಂತ ಹೇಳಿ ಅವರು ಸೌಲಭ್ಯ ಕೊಟ್ಟರೆ ಮಕ್ಕಳು ಶಾಲೆಗೆ ಹೋಗ್ತವೆ ಎಲ್ಲ ಮಕ್ಕಳು ಶಾಲೆಗೆ ಕಳಿಸುವಂತ ಕೆಲಸ ನಾವು ಕರ್ನಾಟಕ ಸೈನಿಕದಿಂದ ನಾವು ಮಾಡ್ತೀವಿ ಅಲ್ಲ ಶಿಕ್ಷಣ ಸಚಿವರಿಗೆ ಭೇಟಿ ಆಗ್ತಾ ಇದ್ದೀರಾ ಭೇಟಿ ಆಗ್ತಾ ಸಂತೋಷ ಗೌಡರನ್ನು ಭೇಟಿ ಆಗ್ತಾ ಇದ್ದಾರೆ ಎಷ್ಟು ಮಕ್ಕಳು ಇದ್ದಾರೆ ಅಂತ ನಿಮಗೆ ಅಂದಾಜು ಇದೆಯಾ ಆ ತರ ಬೆಂಗಳೂರು ಸುಮಾರು ಒಂದು 2 ಲಕ್ಷ ಮಕ್ಕಳು ಇದ್ದಾರೆ ಈ ತರ ಅವ್ರು ಶಾಲೆಗೆ ಹೋಗ್ತಾ ಇಲ್ಲ ಅರ್ಧ ಜನ ಹೋಗ್ತಾ ಇದ್ದಾರೆ ಅರ್ಧ ಜನ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾರೆ ಕಾರ್ಯ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾರೆ ನಾವು ತಡಿಬೇಕಂತೇಳಿ ನಮ್ಮ ಹೋರಾಟ ನಮ್ಮ ಹೆಸರು ಗುರು ದೊಡ್ಡಮನಿ ಕಾರ್ಮಿಕ ಘಟಕದ ಅಧ್ಯಕ್ಷರು ನಮ್ಮ ಕರ್ನಾಟಕ ಸೇನೆ ನಾವು ಈ ದಿನ ಏನಪ್ಪ ಅಂದರೆ ಮಕ್ಕಳಲ್ಲಿ ಬಾಲ ಕಾರ್ಮಿಕರು ಏನು ಪದ್ಧತಿ ವಿರುದ್ಧ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಇದು ಹಂತ ಹಂತವಾಗಿ ಎಲ್ಲ ನಗರದ ಬೆಂಗಳೂರು ನಗರದಂತ ಮತ್ತು ಜಿಲ್ಲಾ ತಾಲೂಕಲ್ಲಿ ಈ ಜಾಗೃತಿ ಕಾರ್ಯಕ್ರಮ ಇಟ್ಕೋತೀವಿ ಯಾಕಂದ್ರೆ ಈಗಿನ ದಿನಗಳಲ್ಲಿ ಜಾಸ್ತಿ ಮಕ್ಕಳಲ್ಲಿ ದುಡಿಮೆನೆ ಜಾಸ್ತಿ ಕರ್ಕೊಂಡು ಹೋಗ್ತಾವ್ರೆ ಏನು ಏಜ್ ಆಗಿರಲ್ಲ ಚಿಕ್ಕ ಮಕ್ಕಳಿಗೆ ಕೂಡ ಕರ್ಕೊಂಡು ಹೋಗ್ಬಿಟ್ಟು ಗಾರೆ ಕೆಲಸ ಮತ್ತೆ ಇನ್ನೂ ನಮ್ಮ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಇದನ್ನ ಮಾಡ್ತಾವ್ರೆ ಯಾಕಂದ್ರೆ ಒತ್ತೆ ಶಿಕ್ಷಣಕ್ಕೆ ಒತ್ತೆ ಜಾಸ್ತಿ ಕೊಡ್ತಾ ಇಲ್ಲ ಮಕ್ಕಳಿಗೆ ಇದ್ರ ಬಗ್ಗೆ ನಮ್ಮ ಕರ್ನಾಟಕ ಸೇನೆ ನಗರದಂತ ಮತ್ತು ಜಿಲ್ಲಾದಂತ ಜಾಗೃತಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತು ಏನು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಹಮ್ಮಿಕೊಂಡಿರುವಂತ ಈ ಮಕ್ಕಳಿಗೆ ಶಿಕ್ಷಣ ಬೇಕು ಕಟ್ಟಡ ಕಾರ್ಮಿಕರ ಮಕ್ಕಳು ಸುಮಾರು ಅಧ್ಯಕ್ಷ ಹೇಳ್ದಂಗೆ ಒಂದು 2 ಲಕ್ಷ ಜನ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ ಈ ಬಡರೇಖೆಗಿಂತ ಕಡಿಮೆ ಇರೋರು ಕಷ್ಟ ನಮಗೂ ಅರ್ಥ ಆಗುತ್ತೆ ಅವರು ಕೆಲಸ ಕಳಿಸ್ತಾ ಇದ್ದಾರೆ ಮಕ್ಕಳಲ್ಲೂ ಮಕ್ಕಳಿಗೆ ಅವರು ಏನು ಪೋಷಕರಿದ್ದಾರೆ ಅವರು ಶಾಲೆ ಕಳಿಸ್ಬೇಕು ಅವ್ರ ಕಷ್ಟ ಅರ್ಥ ಆಗುತ್ತೆ ಅದಕ್ಕೆ ಸರ್ಕಾರಕ್ಕೆ ನಮ್ಮ ಸಂಘಟನೆ ವತಿಯಿಂದ ನಾವೇನು ಒತ್ತಡ ಕೊಡಬೇಕು ಮನವಿ ಕೊಡಬೇಕು ಅದನ್ನು ನಾವು ಮಾಡ್ತೀವಿ ಖಂಡಿತ ಮಕ್ಕಳಿಗೆ ಶಾಲೆ ಕಳಿಸಿ ಶಿಕ್ಷಣನ ಕಲಿಸಿ ನಮಗೆಲ್ಲ ತಿಳಿದೇ ಇದೆ ಇಂದಿನ ಮಕ್ಕಳ ಮುಂದಿನ ನಮ್ಮ ನಾಳಿನ ಪ್ರಜೆಗಳು ಅಂತ ಅಂತಹ ಪ್ರಜೆಗಳಿಗೆ ವಿದ್ಯಾಭ್ಯಾಸ ತುಂಬಾ ಮುಖ್ಯ ಹೆಣ್ಣು ಮಗಳಾಗಿರಲಿ ಅಥವಾ ಗಂಡು ಮಗ ಆಗಿರಲಿ ಹೆಣ್ಣು ಮಕ್ಕಳನ್ನ ಏನಾದರೂ ಹೊರಗಡೆ ಕೆಲಸ ದುಡಿಯೋಕ್ಕೆ ಹೋಗ್ತಿದ್ದಾರೆ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಮನೆಯಲ್ಲೇ ಕೆಲಸಕ್ಕೆ ಇಟ್ಕೊಂಡು ಅವ್ರ ಹತ್ರ ಕೆಲಸ ಎಲ್ಲ ಮಾಡಿಸಿ ಇಷ್ಟೇ ಅವ್ರಿಗೆ ಒಂದು 4 ಗೋಡೆಗಳ ಮುಖಾಂತರ ಅವ್ರನ್ನ ಕೂಡಾಕಿ ಬಂಧಿಸಿ ಇಡ್ತಾ ಇದ್ದಾರೆ ಈ ಥರ ಕಾರ್ಯಕ್ರಮಗಳು ಈ ಥರ ಕೆಲಸಗಳನ್ನು ನೀವು ಮಾಡಬೇಡಿ ಇನ್ನು ಗಂಡು ಮಕ್ಕಳಿಗೆಲ್ಲ ನಿಮಗೆಲ್ಲ ಗೊತ್ತೇ ಇದೆ ಗಾರೆ ಕೆಲಸಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಗಾರೆ ಕೆಲಸ ಅಂತಲ್ಲ ಹೋಟೆಲಲ್ಲಿ ಸಪ್ಲೈಯರ್ ಆಗಿ ಕ್ಲಿನಿಕಲ್ಲಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಸೊ ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳು ಅಂತಲ್ಲ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಎಲ್ಲರೂ ಒಬ್ಬರೇ ಅಲ್ವಾ ಮಕ್ಕಳು ಅಂದರೆ ಮಕ್ಕಳು ಅವರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ ಇದು ನಮ್ಮ ಬೆಂಗಳೂರು ಜಿಲ್ಲೆಗೆ ಸಂಬಂಧಿಸಿದ್ದಂತಲ್ಲ ಇಡೀ ಕರ್ನಾಟಕಕ್ಕೆ ಸಂಬಂಧಿಸಿ ನಾವು ಇದೊಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು